and press the bell icon. ರಾಜ್ಯಪಾಲರಿಗೆ ತಲುಪಿಸಬೇಕಂತಕ್ಕಂತ ಮನವಿಯನ್ನು ಕೂಡ ನಾವು ಮಾನ್ಯ ತಹಶೀಲ್ದಾರ್ ಸಾಹೇಬರಿಗೆ ಮಾಡ್ತೀವಿ. ಆದರೆ ಈ ಕಾರ್ಯಕ್ರಮದ ಮೂಲ ಉದ್ದೇಶ ಜನರಿಗೆ ಏನೋ ಒಂದು ನಮ್ಮ ಹಿಂದಿನ ಏನೋ ಗಣರಾಜ್ಯೋತ್ಸವ ಸಭೆಯಲ್ಲಿ ಒಂದು ಮಾತನ್ನು ಹೇಳ್ತಾರೆ, ಜನರಿಗಾಗಿ ಜನರಿಗೋಸ್ಕರ ಜನರಿಗಾಗಿ ಆಳುವಂತಹ ಒಂದು ಸರ್ಕಾರ ಆಗಬೇಕು, ವಿನಃ ಸ್ವಇಚ್ಛೆಯಿಂದ ತವಗ ತನ್ನ ಅಭಿವೃದ್ಧಿ ಪಡಿಸುವಂತಹ ಸರ್ಕಾರ ಇರಬಾರ್ದಂತಕ್ಕಂತ ಮಾತನ್ನು ಈ ದೇಶದಲ್ಲಿ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಬಹುಶಃ ತಮಗೆಲ್ಲರಿಗೂ ಗೊತ್ತಿದೆ, ಸರ್ಕಾರದ ಸಹಕಾರ ಯಾರಿಗೂ ಇಲ್ಲ. ಮನ್ನೆ ತಾನೇ ಇವತ್ತು ಭೂ ಕಾಯ್ದೆ ಕೂಡ ಅವರು ಮಾಡಿದ್ದಾರೆ, ಅದನ್ನು ಕೂಡ ತಪ್ಪ ಕಾಯ್ದೆ ಮಾಡಿದ್ದಾರೆ. ಆಮೇಲೆ ಏನೋ ಕೋವಿಡ್ 19 ಅಲ್ಲಿ ಎಲ್ಲವನ್ನ ಕಿಟ್ ಒಂದು ಸಾಮಾನ್ಯ ಕಿಟ್ 300 ರೂಪಾಯಿ ಬರ್ತಕ್ಕಂತ ಒಂದು ಕಿಟ್ ಅನ್ನು 1000 ರೂಪಾಯಿಯನ್ನು ಮಾರಾಟ ಮಾಡಿದ್ದಾರೆ. ಏನು ಸರ್ಕಾರ ಸರ್ಕಾರ ಹೆಚ್ಚಿಗೆ ಹಣ ಕೊಟ್ಟು ಖರೀದಿ ಮಾಡಿಕೊಂಡು ಜನರಿಗೆ ಒಂದು ಕಡಿಮೆ ರೇಟದಲ್ಲಿ ಅವರು ಕೊಡಬೇಕಾಗಿತ್ತು, ಆದರೂ ಅವರು ಮಾಡಲಿಲ್ಲ. ಇದಕ್ಕೆ ಈ ವಿಷಯವಾಗಿ ನಾವು ಇವತ್ತು ಮನವಿಯನ್ನು ಕೊಟ್ಟಿದ್ದೀವಿ. ಈ ಮನವಿಗೆ ತಕ್ಕಂತೆ ಮಾನ್ಯ ರಾಜ್ಯಪಾಲರು ಕೂಡ ಈ ಮನವಿಯನ್ನ ಈ ರಾಷ್ಟ್ರದ ರಾಷ್ಟ್ರಪತಿಗೆ ತಲುಪಿಸಿ ಈ ಭ್ರಷ್ಟ ಏನೋ ಬಿಜೆಪಿ ಸರ್ಕಾರ ಇದೆ ಅದರ ಮೇಲೆ ಕಾನೂನು ಕ್ರಮ ತಗೋಬೇಕಂತಕ್ಕಂತ ಮನವಿಯನ್ನ ನಾವು ಮಾಡ್ತಾ ಇದ್ದೀವಿ. ತಹಶೀಲ್ದಾರ್ ಸಾಹೇಬರಿಗೆ ಒಂದು ಮನವಿಯನ್ನ ಸಲ್ಲಿಸಿದ್ವಿ. ಆ ಮನವಿ ಸಲ್ಲಿಸಿದ ಪ್ರಯುಕ್ತ ಏನಪ್ಪಾ ಅಂತಂದ್ರೆ ಪ್ರಾಯಶ್ಚ ಸುಮಾರು 1.5 ವರ್ಷದಿಂದ ಕರ್ನಾಟಕ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ತನ್ನ ಅಧಿಕಾರದ ಚುಕ್ಕಾಣಿ ಹಿಡಿದ ನಂತರ ಇವತ್ತಿನ ದಿವಸವೂ ಒಂದು ಸಫಲವಾದಂತಹ ಸರ್ಕಾರ ನಡೆಸಲಿಕ್ಕೆ ಅವರಿಗೆ ಯೋಗ್ಯತೆ ಬರಲಿಲ್ಲ. ಕಾರಣ ಏನಪ್ಪ ಅಂತಂದ್ರೆ ಕರೋನಾ ಅಂತಕ್ಕಂತ ಒಂದು ಮಹಾಮಾರಿ ರೋಗ ಇಡೀ ಜಗತ್ತನ್ನೇ ತತ್ತರಿಸಿದ ಕಾರಣಕ್ಕಾಗಿ ಜನರಿಗೆ ಅನುಕೂಲ ಮಾಡಬೇಕಾಗಿತ್ತು, ಜನರಿಗೆ ಸಹಕಾರ ನೀಡಬೇಕಾಗಿತ್ತು. ಅದರ ವಿರುದ್ಧವಾಗಿ ಅವರು ಜನರಿಗೆ ಅನುಕೂಲ ಮಾಡುವ ಪ್ರಯತ್ನ ಏನು ಸರ್ಕಾರ ಒಂದು ಸಹಾಯ ಸಹಕಾರ ನೀಡಬೇಕಾಗಿತ್ತು, ಅದರಲ್ಲಿ ಅವರು ಒಂದು ಭ್ರಷ್ಟಾಚಾರವನ್ನು ಕೈ ಎತ್ತಿ ಹಿಡಿದಿದ್ದಾರೆ. ಆದ ಕಾರಣಕ್ಕಾಗಿ ಇವತ್ತು ಕಾಂಗ್ರೆಸ್ ಪಕ್ಷದ ಜನಧನಿ ಅಂತಕ್ಕಂಥ ಕಾರ್ಯಕ್ರಮಗಳ ಪ್ರಯತ್ನ ಅವರ ವಿರುದ್ಧವಾಗಿ ನಾವು ಇವತ್ತು ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ ರಾಜ್ಯಪಾಲರಿಗೆ. ಈ ರಾಜ್ಯಪಾಲರು ಈ ಮನವಿಯನ್ನ ಸಲ್ಲಿಸತಕ್ಕಂಥ ಮನವಿಗೆ ಗಮನ ಹರಿಸಿ ಈ ಸರ್ಕಾರದ ಮೇಲೆ ಕಾನೂನು ಕ್ರಮ ತೆಗೆದುಕೊಳ್ಳಬೇಕು. ಯಾಕಂತಂದ್ರೆ ಜನವಿರೋಧಿ ಕಾರ್ಯಕ್ರಮ, ರೈತ ವಿರೋಧಿ ಕಾರ್ಯಕ್ರಮ, ಆಮೇಲೆ ಸರ್ಕಾರದ ಏನೋ ದುರುಪಯೋಗ ಪಡೆದುಕೊಂಡು ಇಡೀ ರಾಜ್ಯವನ್ನೇ ಸರ್ವನಾಶ ಮಾಡ್ತಾ ಇರ್ತಕ್ಕಂಥ ಸರ್ಕಾರಕ್ಕೆ ಈ ತಕ್ಷಣ ಏನೋ ಕಾನೂನು ಕ್ರಮ ಅವರ ಮೇಲೆ ತಗೋಬೇಕಂತಕ್ಕಂಥ ಮನವಿ ಇಡೀ ನಮ್ಮ ಕರ್ನಾಟಕ ರಾಜ್ಯದತ್ತ ಇವತ್ತು ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. 12 ಗಂಟೆಗೆ ಕೋಲಾರ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಕರ್ನಾಟಕ ರಾಜ್ಯ ಬಿಜೆಪಿ ಸರ್ಕಾರ ರೈತ ವಿರೋಧಿ ಕಾರ್ಯಕ್ರಮ ಕಾಯ್ದೆಗಳನ್ನು ಸೂರ್ಯಾಸ್ತ್ರ ಮೂಲಕ ಜಾರಿಗೊಳಿಸಿರುವುದನ್ನು ಖಂಡಿಸಿ ಇಲ್ಲದೆ ಇಡೀ ಮನ ತಿಳ್ಕೊಂಡೇ ಆತಂಕ ಮಾಡುವ ಕೋವಿಡ್ 19 ವೈರಸ್ ಸಂಬಂಧಿತ ಕಾರ್ಯಕ್ರಮದಲ್ಲಿ ವ್ಯಾಪಕ ಭ್ರಷ್ಟಾಚಾರ ಮಾಡಿದ್ದು ಹಾಗೂ ರಾಜ್ಯದ ಬಹುಭಾಗವನ್ನು ಬಾಧಿಸುತ್ತಿರುವ ಪರಿಸ್ಥಿತಿಯಲ್ಲಿ ನೊಂದವರಿಗೆ ಪರಿಹಾರ ಕೊಡುವಲ್ಲಿ ವಿಫಲವಾಗಿರುವ ಬಿಜೆಪಿ ಸರ್ಕಾರ ಜನ ವಿರೋಧಿ ನೀತಿ ಖಂಡಿಸಿ ಜನಧನಿ ಧರಣಿ ಸತ್ಯಾಗ್ರಹವನ್ನು ಕೋಲಾರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ನೇತೃತ್ವದಲ್ಲಿ ಸುಮಾರು 25-30 ಜನ ಕಾಂಗ್ರೆಸ್ ಕಾರ್ಯಕರ್ತರು ಕೋಲಾರ ತಾಲೂಕಾ ಕಚೇರಿ ಮುಂದೆ ಪ್ರತಿಭಟನೆ ಮಾಡಿ ತಹಶೀಲ್ದಾರ್ ಕೋಲಾರ ಅವರ ಮೂಲಕ ರಾಜ್ಯಪಾಲರಿಗೆ ಮನವಿಯನ್ನು ಕಳಿಸುತ್ತೇವೆ. ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಹಾಗೂ ಹಿರಿಯರ ಸಲಹೆ ಮೇರೆಗೆ ಇಂದು ಈ ಬಿಜೆಪಿಯ ಸರ್ಕಾರದ ದುರ್ನಡತೆಯನ್ನು ವಿರೋಧಿಸಿ ರೈತ ವಿರೋಧಿ, ಕಾರ್ಮಿಕ ವಿರೋಧಿ, ಆನಂತರ ಈ ಕೋವಿಡ್ 19 ಅಂತಕ್ಕಂಥ ಪರಿಸ್ಥಿತಿಯಲ್ಲಿ ಈ ಒಂದು ಸವಾಲನ್ನು ಎದುರಿಸಲಾಗದೆ ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಕೂಡ ಭ್ರಷ್ಟಾಚಾರವನ್ನು ಎಸಗಿ ರೈತರಿಗೆ ಅನ್ಯಾಯವನ್ನು ಎಸಗಿರ್ತಕ್ಕಂಥ ಈ ರೈತ ವಿರೋಧಿ ಸರ್ಕಾರಕ್ಕೆ ಧಿಕ್ಕಾರ ಕೂಗುವುದರ ಮೂಲಕ ಈ ಸರ್ಕಾರದ ಒಂದು ದುರ್ನಡತೆಯನ್ನು ವಿರೋಧಿಸಿ ರಾಜ್ಯಪಾಲರಿಗೆ ಕರ್ನಾಟಕ ಸರ್ಕಾರದ ಗಣ ಮಾನ್ಯ ರಾಜ್ಯಪಾಲರಿಗೆ ನಮ್ಮ ಪಕ್ಷದ ವತಿಯಿಂದ ಕೋಲಾರ ಬ್ಲಾಕಿನ ವತಿಯಿಂದ ಇಂದು ನಮ್ಮ ಕೋಲಾರ ಮಾನ್ಯ ದಂಡಾಧಿಕಾರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಭಗವಾನ್ ಸಾಹೇಬರು ಹಾಗೂ ಅಸಿಸ್ಟೆಂಟ್ ಕಮಿಷನರ್ ಸಾಹೇಬರು ಆಗಿರ್ತಕ್ಕಂಥ ಸೋಮಣ್ಣ ಗೆನೂರ್ ಸಾಹೇಬರು ಕೂಡ ನಾವು ಈಗ ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ.
ಕಲ್ಪವೃಕ್ಷ ಆರೋಗ್ಯಧಾಮ ಹೆಲ್ತ್ ಕೇರ್ ಸೆಂಟರ್ ನಮ್ಮಲ್ಲಿ ಬುದ್ಧಿಮಾಂದ್ಯತೆ ಆಲ್ಝೈಮರ್ಸ್ ಪಾರ್ಕಿನ್ಸನ್ಸ್ ಮಾನಸಿಕ ಮತ್ತು ದೈಹಿಕ ಪುನರ್ವಸತಿ ಪಾರ್ಶ್ವವಾಯು ಮುಂತಾದ ಸಮಸ್ಯೆಗಳಿಗೆ ವಾರದ ಎಲ್ಲಾ ದಿನಗಳಲ್ಲಿ ಚಿಕಿತ್ಸೆ ನೀಡಲಾಗುತ್ತದೆ ಸುಂದರವಾದ ಪರಿಸರದಲ್ಲಿರುವ ನಮ್ಮ ಆರೋಗ್ಯ ಧಾಮವು ಸ್ವಚ್ಛ ಮತ್ತು ಉತ್ತಮವಾದ ಕೊಠಡಿಗಳನ್ನು ಹೊಂದಿದ್ದು ಸುಚಿಯಾದ ಊಟ ವಸತಿಯ ವ್ಯವಸ್ಥೆ ಇದೆ ನಿಮ್ಮೆಲ್ಲಾ ಸಮಸ್ಯೆಗಳಿಗೆ ನಮ್ಮಲ್ಲಿದೆ ಉತ್ತಮ ಪರಿಹಾರ ಕಲ್ಪವೃಕ್ಷ ಆರೋಗ್ಯಧಾಮ ಹೆಲ್ತ್ ಕೇರ್ ಸೆಂಟರ್ ಕೆಂಗೇರಿ ಮೈಸೂರು ರೋಡ್ ಮತ್ತು ರಿಂಗ್ ರೋಡ್ ಬಾಣಸವಾಡಿ ಮೊಬೈಲ್ ನಂಬರ್ 9483342695 9632983695 9448244695 ಅನದರ್ ನಂಬರ್